ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಹಾಗೆ ಕಾಕನಕೋಟೆ ಕಬಿನಿ ಸಫಾರಿಗೂ ಸ್ವಾಗತ. ಬನ್ನಿ, ಇವತ್ತಿನ ಸಫಾರಿಯಲ್ಲಿ ನಮಗೆ ಏನೇನು ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ಸಂಜೆ ಸಫಾರಿ, ಮತ್ತು ನಾಳೆ ಬೆಳಗ್ಗೆ ಕೂಡ ಒಂದು ಸಫಾರಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಈ ಸಫಾರಿಯಲ್ಲಿ ಏನೇನು ನಮಗೆ ಸಿಗುತ್ತೆ. ಜಿಂಕೆ, ನವಿಲುಗಳು ಸಿಕ್ಕವು. ಹಾಗೆ ಮುಂದೆ ಹೋಗ್ತಾ ಇದ್ದೀವಿ. ಮುಂದೆ ಏನು ಸಿಗುತ್ತೆ ನೋಡೋಣ. ಭಾಳ ನಾಚಿಕೆ ಸ್ವಭಾವದ ಕಾಡು ಕುರಿ ಸಿಕ್ತು. ಅದು ಅಷ್ಟು ಓಪನ್ ಆಗಿರೋ ಏರಿಯಾದಲ್ಲಿ ಸಿಗೋದಿಲ್ಲ. ಮುಂದೇನು ಸಿಗುತ್ತೆ ನೋಡೋಣ. ಸುಂದರವಾದ ನವಿಲಿನ ನೃತ್ಯ ನೋಡಿದ್ವಿ.
ಇವತ್ತಿನ ಸಫಾರಿಲಿ ನಮ್ಮ ಅದೃಷ್ಟದಲ್ಲಿ ಇಷ್ಟೇ ಸಿಕ್ಕಿದ್ದು. ಮತ್ತು ನಾಳೆ ಬೆಳಗ್ಗಿನ ಸಫಾರಿಯಲ್ಲಿ ಸಿಗ್ತೀನಿ. ಬೆಳಗ್ಗಿನ ಸಫಾರಿಗೆ ಸ್ವಾಗತ. ಈ ಸಫಾರಿಯಲ್ಲಿ ನಮಗೇನೇನು ಸಿಗುತ್ತೆ ಅಂತ ನೋಡೋಣ. ನವಿಲು, ಜಿಂಕೆಗಳು, ಕಾಡೆಮ್ಮೆಯನ್ನು ನೋಡಿದ ನಾವು ಮುಂದೆ ಹೋಗ್ತಾ ಇದ್ವಿ. ಏನು ಸಿಗುತ್ತೆ ಅಂತ ನೋಡೋಣ. ಹುಲಿ ವಿಶ್ರಾಂತಿ ಪಡೆಯುತ್ತಿರುವ ದೃಶ್ಯ ಬಹಳ ಸೊಗಸಾಗಿತ್ತು. ಸುಮಾರು ಹೊತ್ತು ಅದನ್ನು ನೋಡಿದ ನಾವು ಮುಂದೆ ಹೋಗ್ತಾ ಇದ್ದೀವಿ.
ಮುಂದೆ ಬಂದ ನಮಗೆ ರಸ್ತೆ ಮಧ್ಯದಲ್ಲಿ ಸುಮಾರು ಲಂಗೂರ್ಸ್, ಜಿಂಕೆಗಳು, ಹಾಗೆ ನವಿಲಿನ ಒಂದು ನೃತ್ಯ ಕೂಡ ಸಿಕ್ತು. ಭಾಳ ಸೊಗಸಾಗಿತ್ತು. ಹಾಗೆ ಈ ವಿಡಿಯೋನ ಲೈಕ್, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ. ಇನ್ನಷ್ಟು ಸಫಾರಿ ವಿಡಿಯೋಗಳೊಂದಿಗೆ ಮತ್ತೆ ಸಿಗೋಣ.